ಕರ್ನಾಟಕ ಲೇಖಕಿಯರ ಸಂಘ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಯುಗಾದಿ ಹಬ್ಬದ ನಿಮಿತ್ತವಾಗಿ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಹಮ್ಮಿಕೊಳ್ಳಲಾಯಿತು. ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಹಾಗೂ ಲೇಖಕಿಯರ ಸಂಘದ ಸದಸ್ಯರು ಮಲ್ಲೇಶ್ವರಿ ಅವರ ಕವಿತೆ ಎಲ್ಲರ ಮನ ಮುಟ್ಟುವಂತಿತ್ತು. ಸ್ವತಂತ್ರ ಸಿಕ್ಕರೂ ತಾನು ಪೊಲೀಸ್ ಆದರೂ ಕೂಡ ಇವತ್ತಿಗೂ ರಕ್ಷಣೆ ಇಲ್ಲದಂತಿದೆ. ತಾನೊಬ್ಬ ಮಹಿಳೆ ಎನ್ನುವ ಕಾರಣಕ್ಕೆ ಭಯವಿದೆ ಎಂದು ಮಾರ್ಮಿಕವಾಗಿ ತಾ ಬರೆದ ಕವಿತೆ ವಾಚನ ಮಾಡಿದರು. ಇನ್ನು ಕೆಲವರು ಯುಗಾದಿ ಹಬ್ಬದ ಸಂಭ್ರಮ ಸಡಗರ ಆಚರಣೆಯ ಬಗ್ಗೆ ಕವಿತೆ ವಾಚನ ಮಾಡಿದರು. ಈ ವೇಳೆ ಸಾಹಿತಿ ಲೇಖಕಿಯರ ಸಂಘದ ಸದಸ್ಯರಾಗಿರುವ ಪಾರ್ವತಿ ಸೋನಾರಿ ಅವರು ಪ್ರವಚನದಿಂದ ಪ್ರೇರಣೆಗೊಂಡು ಬರೆದ ಕವಿತೆ ವಾಚನ ಮಾಡಿದರು. ಮೈಗಂಟಿದ ಮಲಿನ ತೊಳೆದರೇನೋ, ಸ್ವಚ್ಛ ಸುಂದರ ಉಡುಗೆ ಉಟ್ಟರೇನೋ, ಮನಶುದ್ಧವಿರಬೇಕು, ಎಲ್ಲಾ ಭೇದಗಳ ಬಿಟ್ಟು ಸುಜ್ಞಾನ ಸುವಿಚಾರ ಬೆಳೆಸಿಕೊಳ್ಳಬೇಕು ವಿನಃ ಮೌಢ್ಯತೆಗೆ ಒಳಗಾಗಬಾರದೆಂಬ ಕವಿತೆ ವಾಚನ ಮಾಡಿ ಮೆಚ್ಚುಗೆಗೆ ಪಾತ್ರರಾದರು. ಇನ್ನು ಲೇಖಕಿಯರ ಸಂಘದ ಅಧ್ಯಕ್ಷರಾಗಿರುವ ಭಾರತಿ ವಸ್ತ್ರದವರು ಬರೆದ ಕವಿತೆ ಹೌದು ಎನ್ನುವ ತರದಲ್ಲಿತ್ತು, ಎಲ್ಲರ ಮನ ಮುಟ್ಟುವಂತಿತ್ತು. ಈ ತಿಂಗಳು ಮಾರ್ಚ್ ಯುಗಾದಿ ಸಂಭ್ರಮ ಹಾಗೂ ಮುಂಚೆಯೆಲ್ಲ ಆಚರಿಸುತ್ತಿದ್ದ ಯುಗಾದಿ ಸಂಭ್ರಮಕ್ಕೆ ಹೋಲಿಸಿ ಕವಿತೆ ವಾಚನ ಮಾಡಿದರು. ಹಬ್ಬದ ಸಂಭ್ರಮವೇನೂ ಇತ್ತು, ಯುದ್ಧದ ಭೀತಿ ಕೂಡ ಇತ್ತು, ಗ್ಯಾಸ್ ಅಭಾವವಿತ್ತು, ಬೇವು ಕಮ್ಮಿ ಇದ್ದರೂ ಬೆಲ್ಲ ಜಾಸ್ತಿ ಇತ್ತು. ಆದರೂ ಯಾಕೋ ಈ ವರ್ಷದ ಯುಗಾದಿ ಹಬ್ಬ ಕಹಿನೇ ಇತ್ತು ಅಂತ ಸಂದಿಗ್ಧ ಪರಿಸ್ಥಿತಿಯನ್ನ ಕವಿತೆಯ ಮೂಲಕ ಪ್ರಸ್ತುತಪಡಿಸಿದ್ರು. ಯುಗಾದಿ ಹಬ್ಬ ಕಹಿ ಸಿಹಿ ಸಮವಾಗಿ ಬರಲೆಂದು ಕವಿತೆ ಮುಕ್ತಾಯ ಮಾಡಿದ್ರು. ಇವತ್ತು ಚಿಕ್ಕದಾಗಿದ್ರೂ ಸುಂದರವಾಗಿ ಕವಿಗೋಷ್ಠಿ ಆಯೋಜನೆ ಮಾಡಲಾಗಿದೆ. ವಾಸ್ತವಿಕವಾಗಿ ಸಾಮಾಜಿಕ ಕಳಕಳಿಯ ಕವಿತೆಗಳನ್ನು ಕವಿಗೋಷ್ಠಿಯಲ್ಲಿ ಪ್ರಸ್ತುತಪಡಿಸಿದ್ದಾರೆ ಎಂದು ಭಾರತೀಯ ವಸ್ತ್ರದವರು ಮಾತನಾಡಿ ತಿಳಿಸಿದರು. ಮುಂದುವರೆದು ಮಾತನಾಡಿದವರು, ನಾವೆಲ್ಲ ಸಮಾನ ವಯಸ್ಕರು ಸಮಾನ ಮನಸ್ಕರು ಸೇರಿ ಯುಗಾದಿ ಹಬ್ಬ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸರಳವಾಗಿ ಸುಂದರವಾಗಿ ಆಚರಣೆ ಮಾಡಿದ್ದೇವೆ ಎಂದು ತಿಳಿಸಿದರು. ಇದೇ ಕಾರ್ಯಕ್ರಮದಲ್ಲಿ ಕಿತ್ತೂರು ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತರಾಗಿರುವ ಮಲ್ಲಮ್ಮ ಪಾಟೀಲ್ ಅವರಿಗೆ ಲೇಖಕಿಯರ ಸಂಘದ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕೊನೆಯಲ್ಲಿ ಅಲ್ಪ ಉಪಹಾರ, ಬೇವು ಬೆಲ್ಲ ಶರಬತ್ ಸವಿದರು. ಇದೇ ವೇಳೆ ಪುಣ್ಯಾವತಿ ವಿಸಾಜಿ, ಸಿದ್ದಮ್ಮ ಸಂಗ್ರಾಮ್, ಲೀಲಾ ಸಂಗ್ರಾಮ್, ಮಲ್ಲಮ್ಮ ಪಾಟೀಲ್ ಅವರು ಕೂಡ ಕವನ ವಾಚನ ಮಾಡಿದರು. ಈ ವೇಳೆ ರೂಪಾ ಸಂಗಮ್ಕರ್, ಲೀಲಾವತಿ ನಿಂಬೊರೆ, ಪ್ರತಿಭಾ ಚಾಮ, ಭಾಗೀರಥಿ ಕೊಂಡ, ಸಂಧ್ಯಾ ಬಿದ್ರಿ, ಶ್ರೀದೇವಿ ಪಾಟೀಲ್ ಸೇರಿದಂತೆ ಇನ್ನಿತರರು ಇದ್ದರು. ಕವಿತೆ ಕವನ ಓದಿದವರ ಸಂಖ್ಯೆ ಕಡಿಮೆ ಇದ್ದರೂ ಅರ್ಥಪೂರ್ಣ ಕವಿತೆಗಳಿದ್ದವು. ಸರಳ ಹಾಗೂ ಸಂಕ್ಷಿಪ್ತ ಸಮಾರಂಭ ಮುಗಿಸಿ ಸರ್ವರೂ ಪೂಜ್ಯ ನಿಜಗುಣಾನಂದ ಸ್ವಾಮೀಜಿಯವರ ಪ್ರವಚನದ ಕಡೆಗೆ ಹೆಜ್ಜೆ ಹಾಕಿದರು. ಬಂದ ಮೇಲೆ ಹಾಡುತ್ತೀವಿ ಶೋಷಣೆಗೆ ಕೊನೆ ಇಲ್ಲದ ಮೇಲೆ, ಹಾಡುತ್ತಿವೆ ಪ್ರಶ್ನೆಗಳು ನೂರಾರು ಇಲಾಖೆಗೆ ಬಂದ ಮೇಲೆ, ಹಾಡುತ್ತೇನು ಶೋಷಣೆಗೆ ಕೊನೆ ಇಲ್ಲದ ಮೇಲೆ, ಹಸುಗೂಸುಗಳ ಕಂಬನಿ ಆಕ್ರಂದನ ಕೂಗು ಕೇಳಲಾಗದೆ, ಹೋರಾಡುತ್ತೇನು ಮಹಿಳೆಯರ ಮಾರಾಟ ನಿಲ್ಲದ ಮೇಲೆ, ಹಸುಗೂಸುಗಳ ಕಂಬನಿ ಆಕ್ರಂದನ ಕೂಗು ಕೇಳಲಾಗದೆ, ಹೋರಾಡುತ್ತೇನು ಮಹಿಳೆಯರ ಮಾರಾಟ ನಿಲ್ಲದ ಮೇಲೆ, ದಿನಕ್ಕೊಂದು ಆಘಾತಗಳು ಧ್ವನಿ ಎತ್ತಲಾಗದೆ, ಮರುಗುತ್ತೇನು ಕನಸು ಕೈಗೂಡಲಾಗದ ಮೇಲೆ, ದಿನಕ್ಕೊಂದು ಆಘಾತಗಳು ಧ್ವನಿ ಎತ್ತಲಾಗದೆ, ಮರುಗುತ್ತೇನು ಕನಸು ಕೈಗೂಡಲಾಗದ ಮೇಲೆ, ಕೊರಗುತ್ತೇನು ಹೆಣ್ಮಕ್ಕಳ ನೆಲೆ ಇಲ್ಲದೆ, ಬೇಯುತ್ತೇನು ಗರ್ಭ ಶಿಶುಗಳು ಉಳಿಸಲಾಗದ ಮೇಲೆ, ಕೊರಗುತ್ತೇನು ಹೆಣ್ಣು ಮಕ್ಕಳ ನೆಲೆ ಇಲ್ಲದ ಮೇಲೆ, ಬೇಯುತ್ತೇನು ಗರ್ಭ ಶಿಶುಗಳು ಉಳಿಸಲಾಗದ ಮೇಲೆ, ಸ್ವಾತಂತ್ರ್ಯ ಸಿಕ್ಕು 75 ವರ್ಷ ಕಳೆದರು, ಮಲ್ಲೇಶ್ವರಿ ವನಿತಾ ಪೊಲೀಸ್ ಆದರೂ ನನಗೇ ರಕ್ಷಣೆ ಇಲ್ಲದ ಮೇಲೆ, ಸ್ವಾತಂತ್ರ್ಯ ಸಿಕ್ಕು 75 ವರ್ಷ ಕಳೆದರು, ಮಲ್ಲೇಶ್ವರಿ ವನಿತಾ ಪೊಲೀಸ್ ಆದರೂ ನಿನಗೇ ರಕ್ಷಣೆ ಇಲ್ಲದ ಮೇಲೆ, ನಿನಗೇ ರಕ್ಷಣೆ ಇಲ್ಲದ. ನೊಂದ ಜೀವಕ್ಕೆ ಆಶೆ ಮೂಡಿಸಲು ಹೊಸ ವರ್ಷ ನುಗ್ಗಿ ಬರಲು, ಹೊಸ ವರ್ಷ ನುಗ್ಗಿ ಬರಲು, ಹಳೇ ನೋವೆಲ್ಲ ಬತ್ತು ಹೋಗಲು, ಹಳೇ ನೋವೆಲ್ಲ ಬತ್ತು ಹೋಗಲು, ಹೊಸ ವರ್ಷ ನೀಡಿತು ಹರುಷದ ಹೊನಲು, ಹೊಸ ವರ್ಷ ನೀಡಿತು ಹರುಷದ ಹೊನಲು. ಜೀವನ ಒಂದು ಇರುಳು ಬೆಳಕಿನ ಚೆಲ್ಲಾಟ, ಜೀವನ ಒಂದು ಇರುಳು ಬೆಳಕಿನ ಚೆಲ್ಲಾಟ, ಒಮ್ಮೆ ನಗು ಮಗದೊಮ್ಮೆ ಅಳು ಏನೀ ಆಟ, ಒಮ್ಮೆ ನಗು ಮಗದೊಮ್ಮೆ ಅಳು ಏನೀ ಆಟ. ಬೇವು ಬೆಲ್ಲದಂತೆ ಈ ಜೀವನದ ಊಟ, ಬೇವು ಬೆಲ್ಲದಂತೆ ಈ ಜೀವನದ ಊಟ, ಯಾರಿಗೆ ಸಿಗುತ್ತೋ ಈ ಹಬ್ಬದ ಅದೃಷ್ಟ, ಯಾರಿಗೆ ಸಿಗುತ್ತೋ ಈ ಹಬ್ಬದ ಅದೃಷ್ಟ. ಸಿಹಿ ಕಹಿ ಎರಡು ಒಂದೇ ನಾಣ್ಯದ ಮುಖಗಳು, ಸಿಹಿ ಕಹಿ ಎರಡು ಒಂದೇ ನಾಣ್ಯದ ಮುಖಗಳು, ಅದರಂತೆ ಸುಖ ದುಃಖಗಳೆರಡು, ಅದರಂತೆ ಸುಖ ದುಃಖಗಳೆರಡು. ಸಮಪಾಲಾಗಿ ಸವಿಯುತ್ತಾ, ಸಮಪಾಲಾಗಿ ಸವಿಯುತ್ತಾ, ಬೇವು ಸವಿಯಾಗಿ ನೋವು ನಲಿವಾಗಿ, ಬೇವು ಸವಿಯಾಗಿ ನೋವು ನಲಿವಾಗಿ, ಕಂಡ ಕನಸು ನೆನಸಾಗಿಸುವ, ಕಂಡ ಕನಸು ನೆನಸಾಗಿಸುವ, ಹೊಸ ಜೀವನದತ್ತ ಹೆಜ್ಜೆ ಹಾಕೋಣ, ಹೊಸ ಜೀವನದತ್ತ ಹೆಜ್ಜೆ ಹಾಕೋಣ. ಧನ್ಯವಾದ.
ಅಕ್ಷರ ಕಲತ ಭರತ ನಾರಿಮಣಿಯೇ ಸ್ತ್ರೀ ಕುಲದ ಮುಕುಟಮಣಿ ನೀನೇ ಅಲ್ಲವೇ ಸ್ತ್ರೀ ಕುಲದ ಮುಕುಟಮಣಿ ನೀನೇ ಅಲ್ಲವೇ ಮಹಿಳಾ ಕುಲದ ಮುಕುಟಮಣಿಯೇ ನಿನಗೆ ಒಂದನೇ ನಂಬಿದವರ ಬಾಳಿನ ಧೈರ್ಯ ಚಿಲುಮೆಯೇ ನಂಬಿದವರ ಬಾಳಿನ ಧೈರ್ಯ ಚಿಲುಮೆಯೇ ಚೈತ್ರ ತಿಂಗಳ ಗುಲಾಬಿ ಹುಣ್ಣಿಮೆ ದಿನದಂದು ಚೈತ್ರ ತಿಂಗಳ ಧೈರ್ಯ ಚಿಲುಮೆಯೇ ನಂಬಿದವರ ಬಾಳಿನ ಧೈರ್ಯ ಚಿಲುಮೆಯೇ ಅದರ 60 ವಚನಕ್ಕೆ ಡನಾಯಕರ 20 ವಚನಕ್ಕೆ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹೊಸ ವರ್ಷದ ಶುಭಾಶಯಗಳು. ಮತ್ತು ಯುಗ ಯುಗಾದಿ ಮರಳಿ ಬರುವುದು, ಹೊಸತನ ತರುವುದು. ವರ್ಷ ವರ್ಷವೂ ಪಯಣ ತೆರೆಗೇಳುತ್ತಿದೆ, ಬೀಳುತ್ತಿದೆ. ಚೈತ್ರ ಮಾಸ ಒಳಬರುವ ಹೊತ್ತು ಇದು. ವಸಂತ ತರುವ ಸಂಭ್ರಮ ಯುಗಾದಿ ಹಬ್ಬ. ಗಿಡದ ಎಲೆಗಳು ಉದುರುವಾಗ ಅದಕ್ಕೆಷ್ಟು ನೋವಾಗುತ್ತಿದೆಯೋ ಎಂಬ ಭಾವ. ಹಣ್ಣೆಲೆ ಉದುರುವಾಗ ಅದಕ್ಕೆಷ್ಟು ಸಂಕಟವಾಗುತ್ತಿದೆಯೋ. ಆ ಮರ ಈ ಮರ ಎಲೆ ಬಿದ್ದುದಕ್ಕೆ ದುಃಖಿಸುತ್ತೀಯಾ, ಅಥವಾ ಹೊಸ ಚಿಗುರು ಬರುವುದಕ್ಕೆ ಸಂಭ್ರಮವೋ? ಈ ಬೇವು ಕಹಿ, ಬೆಲ್ಲ ಸಿಹಿ, ಇದನ್ನು ಎರಡನ್ನು ಕೂಡಿಸಿ ಬೇವು ಬೆಲ್ಲದ ಜೊತೆ ನಾವು ಕಹಿ ಸಿಹಿ ಮರೆತು ಒಂದಾಗಿರೋಣ ಹೂವಿನಂತೆ. ಹೊಲದಲ್ಲಿ ಎಲ್ಲ ನೋಡಿದರೂ ಅಲ್ಲಿ ಹಚ್ಚ ಹಸಿರಾಗಿ ಕಾಣುವ ಸಂಭ್ರಮ. ಹೊಲದಲ್ಲಿ ಹಾರಾಡುವ ಹಕ್ಕಿಗಳು, ಮರದಲ್ಲಿ ಕೂಗಾಡುವ ಕೋಗಿಲೆಗಳು, ಸಂಜೆ ಹೊತ್ತಿನಲ್ಲಿ ಆಕಾಶದ ಕತ್ತಲೆಯ ಚಂದ್ರ ತಾರೆಗಳ ಮಧ್ಯೆ ಇಂಪಾಗಿ ಗಾಳಿ ಸೋಸುವ ರಥದಲ್ಲಿ ನವಿಲುಗಳು ಕುಣಿದಾಡುವ ಸಂಭ್ರಮವೇ ಸಂಭ್ರಮ. ವಸಂತ ಋತು ಕಳೆದುಕೊಂಡು ಮರೆಯಲು ಪಡೆದುಕೊಂಡ ಖುಷಿಯು ಅನುಭವಿಸಲು ಬೇವು ಬೆಲ್ಲದಲ್ಲಿ ಒಂದಾಗಿರೋಣ. ಕವನದ ಶೀರ್ಷಿಕೆ ಯುಗಾದಿ ಸಂಭ್ರಮ. ಪ್ರಕೃತಿ ಸೊಬಗಿನ ಬದಲಾವಣೆ, ಹಬ್ಬಗಳಲ್ಲಿಯೇ ಇದು ಅರಮನೆ. ಪ್ರಕೃತಿ ಸೊಬಗಿನ ಬದಲಾವಣೆ, ಹಬ್ಬಗಳಲ್ಲಿಯೇ ಯುಗಾದಿ ಅರಮನೆ. ಖುಷಿಯಿಂದ ಬರುವ ಹೊಸ ವರ್ಷ, ವರ್ಷವೆಲ್ಲ ತುಂಬಿರಲಿ ಹರುಷ. ಖುಷಿಯಿಂದ ಬರುವ ಹೊಸ ವರ್ಷ, ವರ್ಷವೆಲ್ಲ ತುಂಬಿರಲಿ ಹರುಷ. ಸುಖ ದುಃಖಗಳ ಅರಿವು ಮೂಡಿಸುವ ಹಬ್ಬ, ಬೇವು ಬೆಲ್ಲವ ತಿಂದು ಭ್ರಾತೃತ್ವ ಬೆಳೆಸುವ ಹಬ್ಬ. ಸುಖ ದುಃಖಗಳ ಅರಿವು ಮೂಡಿಸುವ ಹಬ್ಬ, ಬೇವು ಬೆಲ್ಲವ ತಿಂದು ಭ್ರಾತೃತ್ವ ಬೆಳೆಸುವ ಹಬ್ಬ. ಹಿರಿಯರು ಮಾಡುವರು ಪೂಜೆ ಪುನಸ್ಕಾರ, ಮನೆಯಲ್ಲಿ ಹೋಳಿಗೆಯ ರಸದೌತಣದ ಸಡಗರ. ಹಿರಿಯರು ಮಾಡುವರು ಪೂಜೆ ಪುನಸ್ಕಾರ, ಮನೆಯಲ್ಲಿ ಹೋಳಿಗೆಯ ರಸದೌತಣದ ಸಡಗರ. ಹಬ್ಬಗಳು ನಮ್ಮ ನಾಡಿನ ಸಂಸ್ಕೃತಿ, ಸಂಸ್ಕೃತಿ ಆಚರಿಸಿದರೆ ಆಗುವುದು ಸಂತೃಪ್ತಿ. ಹಬ್ಬಗಳು ನಮ್ಮ ನಾಡಿನ ಸಂಸ್ಕೃತಿ. ಅಂದದಿ ಬಂದ ಬೆಳಕು. ಮೈಗಂಟಿದ ಮಲಿನವ ತೊಳೆದುಕೊಂಡವರೆಲ್ಲ, ಮೈಗಂಟಿದ ಮಲಿನವ ತೊಳೆದುಕೊಂಡವರೆಲ್ಲ, ಶುಭ್ರ ವಸ್ತ್ರವ ಧರಿಸಿ ಮುಂದೆ ನಡೆದವರೆಲ್ಲ, ಶುಭ್ರ ವಸ್ತ್ರವ ಧರಿಸಿ ಮುಂದೆ ನಡೆದವರೆಲ್ಲ, ಕೊಳಕು ತುಂಬಿದ ಹೃದಯ, ಕೊಳಕು ತುಂಬಿದ ಹೃದಯ ಹೊತ್ತು ನಡೆದವರಲ್ಲ, ಹೊತ್ತು ನಿಂತವರಲ್ಲ. ಕೊಳಕು ತುಂಬಿದ ಹೃದಯ ಹೊತ್ತು ನಿಂತವರೆಲ್ಲ, ಹೊಲಸು ನಾರುತ್ತಿವುದು ನಿಮ್ಮ ಬಾಯೆಂಬ ಬಚ್ಚಲು, ಹೊಲಸು ನಾರುತ್ತಿವುದು ನಿಮ್ಮ ಬಾಯೆಂಬ ಬಚ್ಚಲು. ಸಮಾನತೆ ಎಂಬ ಸೋಗಿನ ಸೀರೆಯ ಸುತ್ತಿ, ಸಮಾನತೆ ಎಂಬ ಸೋಗಿನ ಸೀರೆಯ ಸುತ್ತಿ, ಸೌಹಾರ್ದತೆ ಎಂಬ ಕಪಟದ ಧೋತರ ತೊಟ್ಟು, ಸೌಹಾರ್ದತೆ ಎಂಬ ಕಪಟದ ಧೋತರ ತೊಟ್ಟು, ನಾವೆಲ್ಲ ಒಂದೆಂಬ ಸುಳ್ಳು ಮಂತ್ರವ ಜಪಿಸಿ, ನಾವೆಲ್ಲ ಒಂದೆಂಬ ಸುಳ್ಳು ಮಂತ್ರವ ಜಪಿಸಿ, ಓಡುವರೆಷ್ಟು ದಿನ ದಿಕ್ಕೆಟ್ಟು ಧಿಮಾಕಿನಲ್ಲಿ, ಓಡುವರೆಷ್ಟು ದಿನ ದಿಕ್ಕೆಟ್ಟು ಧಿಮಾಕಿನಲ್ಲಿ. ಅದೋ ನೋಡೊಮ್ಮೆ ನಿಸರ್ಗವ, ಅದೋ ನೋಡೊಮ್ಮೆ ನಿಸರ್ಗವ ಹೇಳುತ್ತಿದೆ ಸಾರಿ ಸಾರಿ ಪ್ರತಿ ವರ್ಷ ಬೆತ್ತಲಾಗಿ. ಅದೋ ನೋಡೊಮ್ಮೆ ನಿಸರ್ಗವ ಹೇಳುತ್ತಿದೆ ಸಾರಿ ಸಾರಿ ಪ್ರತಿ ವರ್ಷ ಬೆತ್ತಲಾಗಿ, ಕಳಚಿಕೊಂಡು ಎಲೆಗಳ, ಕಳಚಿಕೊಂಡು ಎಲೆಗಳ. ಬಯಲೊಳು ಬಯಲಾಗು ನೀ ಬೆತ್ತಲಾಗು, ಬಯಲೊಳು ಬಯಲಾಗು ನೀ ಬೆತ್ತಲಾಗು. ಮೈ ಮನ ಕಂಟಿದ ಕೊಳೆಯ ತೊಳೆದು, ಮೈ ಮನ ಕಂಟಿದ ಕೊಳೆಯ ತೊಳೆದು, ತಿರುಗದಿರು ಬಿಮ್ಮಿನಲಿ ನಾನು ನಾನೆಂಬ ದಿಮ್ಮಿನಲಿ, ತಿರುಗದಿರು ಬಿಮ್ಮಿನಲಿ ನಾನು ನಾನೆಂಬ ದಿಮ್ಮಿನಲಿ. ಹೊತ್ತು ನಡೆದರೆ ಮುಖವಾಡ, ಹೊತ್ತು ನಡೆದರೆ ಮುಖವಾಡ, ಮಳೆ ಬಂದು ತೊಳೆದೀತು ನೀ ಹಚ್ಚಿದ ಬಣ್ಣ, ಮಳೆ ಬಂದು ತೊಳೆದೀತು ನೀ ಹಚ್ಚಿದ ಬಣ್ಣ. ನಿಜ ರೂಪ ಬಯಲಾಗಿ ನಿಲ್ಲದಿರು ವಿರೂಪವಾಗಿ, ನಿಜ ರೂಪ ಬಯಲಾಗಿ ನಿಲ್ಲದಿರು ವಿರೂಪವಾಗಿ. ಸ್ವಜಾತಿ ಸ್ವಧರ್ಮದ ಮೋಹವಿದ್ದರೆ ನಿಸರ್ಗಕ್ಕೆ,
ಸ್ವಜಾತಿ ಸ್ವಧರ್ಮದ ಮೋಹವಿದ್ದರೆ ನಿಸರ್ಗಕ್ಕೆ ಬೇವು ಬೆಲ್ಲವ ಕೂಡಿ ಅಮೃತವಾಗುತ್ತಿತ್ತೆ. ಬೇವು ಬೆಲ್ಲವ ಕೂಡಿ ಅಮೃತವಾಗುತ್ತಿತ್ತೆ. ಮಾವು ಹಲಸು ನಿಂಬೆ ದಾಳಿಂಬೆಗಳ ಸವಿಯಬಹುದಿತ್ತೆ. ಮಾವು ಹಲಸು ನಿಂಬೆ ದಾಳಿಂಬೆಗಳ ಸವಿಯಬಹುದಿತ್ತೆ. ಅರಿತು ಆಚರಿಸು ಯುಗಾದಿಯ, ಅರಿತು ಆಚರಿಸು ಯುಗಾದಿಯ. ಬೆರೆತು ನಡೆದರೆ ನೀನು ಪ್ರತಿ ನಿಮಿಷ ಪ್ರತಿ ಕ್ಷಣವು ಹೊಸ ಜನ್ಮ ನಿನಗೆ, ಹೊಸ ಜನ್ಮ ನಿನಗೆ. ಕಳೆದುಕೋ ಕಳಚಿಕೋ ಕಲೆಗಳ ತೊಳೆದುಕೋ, ಕಳೆದುಕೋ ಕಳಚಿಕೋ ಕಲೆಗಳ ತೊಳೆದುಕೋ. ಎಲ್ಲ ಭೇದಗಳ ಉದುರಿಸಿ ಮೈ ಕೊಡವಿ, ಎಲ್ಲ ಭೇದಗಳ ಉದುರಿಸಿ ಮೈ ಕೊಡವಿ. ನಿಂತು ನೋಡೊಮ್ಮೆ, ನಿಂತು ನೋಡು ನೀನೊಮ್ಮೆ. ಸುಜ್ಞಾನ ಸುವಿಚಾರಗಳು ಚಿಗುರಿ ಪಡೆದುಕೋ ಮರುಜನ್ಮ. ಕತ್ತಲೆ ಕಳೆದು ಬೆಳಕಿನ ಉಂಡೆಗಳಂದದಿ ಮುಂದೆ ನಡೆದು, ಬೆಳಕಿನ ಉಂಡೆಗಳಂದದಿ ಮುಂದೆ ನಡೆದು. ಯುಗಾದಿ ಕವಿಗೋಷ್ಠಿ. 74 ಸಂವತ್ಸರ ಕಳೆದ ಯುಗಾದಿ, 74 ಸಂವತ್ಸರ ಕಳೆದ ಯುಗಾದಿ ಮುದವಿತ್ತು, ಸಂತಸವಿತ್ತು, ಸಡಗರವಿತ್ತು. ಸರಭರ ಸರಭರ ಹೊಸ ಬಟ್ಟೆಯ ಸದ್ದು ಇತ್ತು, ಸರಭರ ಸರಭರ ಹೊಸ ಬಟ್ಟೆಯ ಸದ್ದು ಇತ್ತು. ತರ ತರ ತರಾವರಿ ತಿಂಡಿ ತಿನಿಸೂ ಇತ್ತು, ತರ ತರ ತರಾವರಿ ತಿಂಡಿ ತಿನಿಸೂ ಇತ್ತು. ಬೇವು ಕಡಿಮೆ ಇತ್ತು, ಬೆಲ್ಲ ಹೆಚ್ಚಿಗಿತ್ತು. ಬೇವು ಕಡಿಮೆ ಇತ್ತು, ಬೆಲ್ಲ ಹೆಚ್ಚಿಗಿತ್ತು. ಸಂಭ್ರಮಿಸಿ ನಕ್ಕು ನಲಿದು ಹಾಡುವ, ಒಲಿದು ಕುಣಿಯುವ ಚಿತ್ತ ಚಿತ್ತಾರದ ಚಿತ್ರ ಇತ್ತು. ಸಂಭ್ರಮಿಸಿ ನಕ್ಕು ನಲಿದು ಹಾಡುವ, ಒಲಿದು ಕುಣಿಯುವ ಚಿತ್ತ ಚಿತ್ತಾರದ ಚಿತ್ರ ಇತ್ತು. ಮನೆ ಮನೆಗೆ ಬೇವು ಬೆಲ್ಲ ಹಂಚುವ ಪರಿಪಾಠವಿತ್ತು, ಮನೆ ಮನೆಗೆ ಬೇವು ಬೆಲ್ಲ ಹಂಚುವ ಪರಿಪಾಠವಿತ್ತು. ಮಾರಿ ಮ್ಯಾಲೆ ನಗಿ ಹರಿದಾಡತಿತ್ತು, ಮಾರಿ ಮ್ಯಾಲೆ ನಗಿ ಹರಿದಾಡತಿತ್ತು. ಹೊಸ ಹೊಸ ಹಾಡು ಕಟ್ಟುವುದಿತ್ತು. ಯುಗ ಯುಗಾದಿ ಕಳೆದರೂ ಸಂತಸದ ಯುಗಾದಿ ಮರಳಿ ಬರುತ್ತಲೇ ಇತ್ತು. ಯುಗಾದಿ ಮರಳಿ ಬಂದಿತೀಗ, ಯುಗಾದಿ ಮರಳಿ ಬಂದಿತೀಗ. ನಗುವ ಗಳಿಗೆ ಮರೆತು ಹೋದುವೀಗ, ನಗುವ ಗಳಿಗೆ ಮರೆತು ಹೋದುವೀಗ. ಉದ್ವಿಗ್ನ ಯುದ್ಧದ ಕಾರ್ಮೋಡದ ಮಧ್ಯೆ, ಉದ್ವಿಗ್ನ ಯುದ್ಧದ ಕಾರ್ಮೋಡದ ಮಧ್ಯೆ ಹಾರಾಡುವ ಕ್ಷಿಪಣಿ ಮದ್ದು ಗುಂಡುಗಳ ನಡುವೆ ಯುಗಾದಿ ಹಬ್ಬ, ಮದ್ದು ಗುಂಡುಗಳ ನಡುವೆ ಯುಗಾದಿ ಹಬ್ಬ. ನೂರಾರು ಸಾವು ನೋವುಗಳ ನೆನೆಯುತ್ತಾ, ನೂರಾರು ಸಾವು ನೋವುಗಳ ನೆನೆಯುತ್ತಾ ಯುಗಾದಿ ಹಬ್ಬ ಕಹಿ ತಂದಿತು, ಯುಗಾದಿ ಹಬ್ಬ ಕಹಿ ತಂದಿತು. ಯುಗಾದಿ ಮತ್ತೆ ಮರಳಿದೆ, ಯುಗಾದಿ ಮತ್ತೆ ಮರಳಿದೆ. ಈ ಸಲ ಯುಗಾದಿ ಕಹಿಯಾಗಿದೆ, ಈ ಸಲ ಯುಗಾದಿ ಕಹಿಯಾಗಿದೆ. ನನ್ನ ಕವಿತೆ ಅಳುತ್ತಲೇ ಇದೆ, ನನ್ನ ಕವಿತೆ ಅಳುತ್ತಲೇ ಇದೆ. ನಗುವುದು ಮರೆಸಿ ಅಳುವ ಕವಿತೆಯೊಂದು, ನಗುವ ಮರೆಸಿ ಅಳುವ ಕವಿತೆಯಾಗಿದೆ. ಅಳಿಸಿ ನಗುವ ಕವಿತೆ. ಯುಗಾದಿ ಮತ್ತೆ ಬರಲಿ, ಕಹಿಬೇಡ ಬೆಲ್ಲವೇ ಕೊಡಲಿ. ಯುಗಾದಿ ಮತ್ತೆ ಮತ್ತೆ ಮರುಕಳಿಸಲಿ. ಧನ್ಯವಾದಗಳು. 8 ಜನರ ಕವಿತೆಗಳನ್ನು, ಯುಗಾದಿ ಕವಿತೆಗಳನ್ನು ಇವತ್ತಿನ ದಿವಸ ಭಾಳ ಸುಂದರವಾಗಿ ಮತ್ತು ವಾಸ್ತವಿಕವಾಗಿ, ಎಲ್ಲ ಕವನಗಳು ವಾಸ್ತವಕ್ಕೆ ಸಂಬಂಧಪಟ್ಟದ್ದು ಮತ್ತು ಸಾಮಾಜಿಕ ಕಳಕಳಿಯನ್ನು ಉಳ್ಳುವಂಥ ಕವಿತೆಗಳು ಇವತ್ತು ನಮ್ಮ ಈ ಮಹಿಳಾ ದೃಷ್ಟಿಕೋನದಲ್ಲಿ ಯುಗಾದಿ ಹೊಸದು ಬಂದದ. ಹೊಸದ ಜೊತೆಗೆ ಬೇಂದ್ರೆಯವರ ಹಾಡಿನೊಂದಿಗೆ ದುಃಖ, ನೋವು, ಸಂತೋಷ, ಕಿಚ್ಚ ಎಲ್ಲವನ್ನು ಹೊರಗೆ ಹಾಕಿಬಿಟ್ರು. ಅದು ಯುಗಾದಿ ಹಬ್ಬ. ಸಂಭ್ರಮದಿಂದ ಮಾಡಬೇಕಾಗಿತ್ತು. ಕೆಲವೊಂದು ವೈಯಕ್ತಿಕ ತೊಂದರೆಯಿಂದ ನಮ್ಮ ಚುನಾವಣೆಯ ಬಿಸಿಲು, ನಮ್ಮ ರಾಜ್ಯ ಮಟ್ಟದ ಚುನಾವಣೆಯೂ ಬಿಸಿ ತಟ್ಟಿದ್ದರಿಂದ ಕೆಲವೊಂದು ಜನರಿಗೆ ಬರಲಿಕ್ಕಾಗಿಲ್ಲ. ಆ ಒಂದು ನಿಟ್ಟಿನಲ್ಲಿ ನನಗೆ ಒಂದು ಹುದ್ದೆಯಲ್ಲಿ ಇದ್ಕೊಂಡು ಅಂತಾರಾಷ್ಟ್ರೀಯ ಮಹಿಳಾ ವರ್ಷ ಆಚರಣೆ ಮಾಡಲಿಲ್ಲ ಅಂದ್ರೆ ನನ್ನ ಆತ್ಮಕ್ಕೆ ಎಲ್ಲಿ ಧಕ್ಕೆ ಬರುತ್ತೋ ಅಂತ ಅನ್ಕೊಂಡು ನಾನು ಮತ್ತೆ ತಮ್ಮೊಳಗೆ ಒಂದಾಗಿ ನಾವೆಲ್ಲರೂ ಸಮಾನ ವಯಸ್ಕರದೀವಿ, ಸಮಾನ ಮನಸ್ಕರದೀವಿ. ಇವೆರಡೂ ಇರುವುದರಿಂದ, ಸಮಾನ ವಯಸ್ಕ ಸಮಾನ ಮನಸ್ಕರು ಕೂಡುವುದರಿಂದ
ಇಂಥ ಕಾರ್ಯಕ್ರಮಗಳು ಆಗ್ತಿರ್ತಾವೆ. ಮೇಡಮ್ಗೆ ಅದಕ್ಕೆ ಹೇಳಿದೆ ನೀವು ಬಂದು ಹೋಗ್ರಿ ಅಂಥೇಳಿ. ನಿಮಗೆಲ್ಲರಿಗೂ ಫೋನ್, ಯಾರಿಗೂ ಈ ಸಲ ಫೋನ್ ಮಾಡಿಲ್ಲ. ಇವರೊಬ್ಬರು SMS ನೋಡೋಂಗಿಲ್ಲ ಅಂಥೇಳಿ ಇವ್ರಿಗೊಬ್ರಿಗೆ ಫೋನ್ ಮಾಡಿ ನಾನು ಹೇಳಿದ್ದೆ. ಸಮಾನ ಮನಸ್ಕರು, ಸಮಾನ ವಯಸ್ಕರು ಇದ್ದಾಗ ಮಾತ್ರ ಈ ಯುಗಾದಿ ಹಬ್ಬ ಸಂಭ್ರಮಿಸ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಪುಟ್ಟದಾದರೂ ಚಿಕ್ಕದಾದರೂ ಚೊಕ್ಕದಾಗಿ ಬಿಚ್ಚು ಮನಸ್ಸಿನಿಂದ ನಮ್ಮೆಲ್ಲ ವಿಷಯಗಳನ್ನು ಹಂಚ್ಕೊಂಡು ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಜೊತೆಯಾಗಿ ಹೇಳಿದ ಕೂಡಲೇ ಬಂದು ನಮ್ಮ ವಿಡಿಯೋ ಮಾಡಿ ನಮ್ಮೆಲ್ಲ ಧ್ವನಿಗಳನ್ನು ಸೆರೆ ಹಿಡಿದು ತಮ್ಮ ತೇಜಸ್ ನ್ಯೂಸ್ನಲ್ಲಿ ವರ್ಗಾವಣೆ ಮಾಡುವಂಥ, ನಾನು ಅವ್ರಿಗೆ ಸುಷ್ಮಿತಾ ಅನ್ನೋಂಗಿಲ್ಲ, ತೇಜಸ್ವಿ ಅಂತಲೇ ಕರಿತೀನಿ ನಾನು. ತೇಜಸ್ವಿ ಮತ್ತು ಅವರ ತಂಡದವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯುಗಾದಿ ಹಬ್ಬದ ಕವಿಗೋಷ್ಠಿ ಮಾಡೀವಿ. ಎಲ್ಲರೂ ಬೇವು ಬೆಲ್ಲ ಕುಡಿಯೋಣ, ಸಂಭ್ರಮಿಸೋಣ. ಧನ್ಯವಾದ.